ನಮಸ್ಕಾರ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್. ನಾನು ನಿಮ್ಮ ಸಾಗರ್. ನೀವು ನೋಡ್ತಿದ್ರ ಸಾಗರ್ ಸ್ಟೋರೀಸ್. ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೆ ಹೋಗ್ಬಿಡೋಣ. ಒಂದು ಅಪ್ಡೇಟ್ ಅಂತೂ ಎದ್ದು ಬೀದು ನಗ್ತೀರಾ, ಅಪ್ಪೇತ ಆಗ್ಬಿಡ್ತೀರಾ ಈ ಅಪ್ಡೇಟ್ನ ಕೇಳಿದ್ರೆ. ಶ್ರೀಶಾಂತ್ ಅವ್ರ ರಿಲೇಟೆಡ್ ಅಪ್ಡೇಟು ಏನು ಹೇಳಿದ್ದಾರೆ, ಏನು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಹಾಕೊಳ್ಳಿ. ಫಸ್ಟ್ನೇ ಮ್ಯಾಟ್ರು ಶ್ರೀಶಾಂತ್ ಅವ್ರ ರಿಲೇಟೆಡ್ ಮ್ಯಾಟ್ರಿಗೆ ಬಂದ್ಬಿಡೋಣ. ರಿಟೈರ್ಮೆಂಟ್ನ ಅನೌನ್ಸ್ ಮಾಡಾದ್ಮೇಲೆ ಎಲ್ಲೋ ಕಳೆದೋಗ್ಬಿಟ್ಟಿರ್ತಾರೆ. ಇವಾಗ ಟೈಮ್ಸ್ ನಾವು ಅವ್ರ ಜೊತೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಇಂಟರ್ವ್ಯೂ ಅಲ್ಲಿ. ಒಂದ್ ವೇಳೆ ಇವ್ರೇನಾದ್ರೂ ವರ್ಲ್ಡ್ ಕಪ್ ಅಲ್ಲಿ ಇದ್ದಿತ್ತು ಅಂತ ಅಂದಿದ್ರೆ, ಅಂದ್ರೆ 2019 ವರ್ಲ್ಡ್ ಕಪ್ 15 ವರ್ಲ್ಡ್ ಕಪ್ ಅಲ್ಲಿ ಇವ್ರೇನಾದ್ರೂ ಇದ್ದಿತ್ತು ಅಂತ ಅಂದಿದ್ರೆ, ಇನ್ಫ್ಯಾಕ್ಟ್ ಹೋದ ವರ್ಷದ ವರ್ಲ್ಡ್ ಕಪ್ ಅಲ್ಲೂ ಕೂಡ ಇವ್ರೇನಾದ್ರು ಇದ್ದಿತ್ತು ಅಂತಂದಿದ್ರೆ ಪಕ್ಕ ಗೆದ್ದಿರುವಂತೆ ಇಂಡಿಯಾನ ಇವ್ರು ಗೆಲ್ಸ್ಬಿಟ್ಟಿರೋರಂತೆ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊಹ್ಲಿ ಅವರ ಕ್ಯಾಪ್ಟನ್ಸಿಲಿ ಇವ್ರು ಆಡಿದ್ರು ಅಂದ್ರೆ ಎಕ್ಸ್ಪೆಷಲಿ 2019 ವರ್ಲ್ಡ್ ಕಪ್ ಇದೆಯಲ್ಲ, ಇದನ್ನ ಪಕ್ಕ ಗೆದ್ದಿರೋರಂತೆ ಗುರು. ಆ ಥರ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಶ್ರೀಶಾಂತ್ ಅವರು. ಇದನ್ನ ಕೇಳಿ ಯಾವ ಆಂಗಲ್ ಅಲ್ಲಿ ಎದ್ದು ಬಿದ್ದು ನಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನ ಬೇಸಿಕಲಿ ಏನಕ್ಕೆ ಕೇಳಿದ್ರೆ ಅಂದ್ರೆ 2007 ವರ್ಲ್ಡ್ ಕಪ್ ಅಲ್ಲೂ ಇವರು ಸ್ಕ್ವಾಡ್ ಅಲ್ಲಿ ಇದ್ರು. ನಿಮ್ಗೆ ಅಂದ್ರೆ ವರ್ಲ್ಡ್ ಕಪ್ ವಿನಿಂಗ್ ಸ್ಕ್ವಾಡ್ ಅಲ್ಲಿ ಇದ್ರು. ಅದಾದ್ಮೇಲೆ 11 ಅಲ್ಲೂ ಸ್ಕ್ವಾಡ್ ಅಲ್ಲಿ ಇದ್ರು, ವರ್ಲ್ಡ್ ಕಪ್ ವಿನಿಂಗ್ ಸ್ಕ್ವಾಡ್ ಅಲ್ಲಿ. ಸೊ ಅದ್ರದ್ದು ಸಿಂಕ್ ಮಾಡೋದಕ್ಕೋಸ್ಕರ ಹೇಳಿದಾರೋ ಅದು ಏನ್ ಹೇಳಿದಾರೋ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಇವ್ರೇನಾದ್ರು ಇದ್ರು ಅಂದ್ರೆ ವರ್ಲ್ಡ್ ಕಪ್ ಅಲ್ಲಿ ಪಕ್ಕ ಗೆಲ್ತಾರೋ ಅನ್ನೋ ಫೀಲ್ ಅಲ್ಲಿ ಹೇಳಿದ್ರು, ಏನ್ ಹೇಳಿದ್ರೋ ಗೊತ್ತಿಲ್ಲ. ಒಟ್ನಲ್ಲಿ MS ಧೋನಿ ಅವರು ಇದ್ರು 2007 ಅಲ್ಲಿ, ಆದ್ಮೇಲೆ 11 ಅಲ್ಲೂ ಇದ್ರು, 2015 ಅಲ್ಲೂ ಇದ್ರು, 19 ಅಲ್ಲೂ ಇದ್ರು. ಅಂದ್ರೆ ವರ್ಲ್ಡ್ ಕಪ್ ವಿನಿಂಗ್ ಕ್ಯಾಪ್ಟನ್ ಆಗಿದ್ರು ಅವರು. ಸೊ ಅವ್ರು ಇದ್ರನ್ನ ಗೆದ್ದಿಲ್ಲ. ಇದು ಏನ್ ಸಿಂಕ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಿಲ್ಲ. ಏನೋ ಒಂಥರ ಶಾಸ್ತ್ರ ಹೇಳ್ದಂಗೆ ಹೇಳ್ತಾ ಇದಾರೆ ಶ್ರೀಶಾಂತ್ ಅವರು. ಏನೋ ಆಗಿದೆ ಅಂತ ಕಾಣಿಸುತ್ತೆ. ಬಿಡಿವಾಗ್ಲಿ ಏನೋ ಜೋಶಲ್ಲಿ ಹೊಡಿತಾ ಇದಾರೆ ಸ್ಟೇಟ್ಮೆಂಟ್ಗಳನ್ನ. ಅಪ್ಡೇಟ್ ನಂಬರ್ 2, KL ರಾಹುಲ್ ಅವ್ರ ರಿಲೇಟೆಡ್ ಅಪ್ಡೇಟ್. KL ರಾಹುಲ್ ಪ್ರಾಕ್ಟೀಸ್ ಸೆಷನ್ಗೆ ಬಂದಿದ್ದಾರೆ. ಅಂದ್ರೆ ನಿಮ್ಗೆ ಟೆನ್ನಿಸ್ ಬಾಲ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಈ ಹಿಂದೆ ಒಂದು ವೀಕ್ ಹಿಂದೆ. ಇವಾಗ ನಿಮ್ಗೆ ನಾರ್ಮಲ್ ಲೆದರ್ ಬಾಲ್ ಪ್ರಾಕ್ಟೀಸ್ ಸೆಷನ್ಗೆ ಬಂದಿದ್ದಾರೆ. ಜುಲನ್ ಗೋಸ್ವಾಮಿ ಅವರು ಇವ್ರಿಗೆ ಬಾಲ್ ಮಾಡ್ತಿರೋ ಒಂದು ವಿಡಿಯೋ ಕ್ಲಿಪ್ ಈಚೆ ಬಿಟ್ಟಿದ್ದಾರೆ. ಇವಾಗ NCA ಅಲ್ಲಿ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಒಂಥರ ಸುಪ್ರೀಂಲಿ ಫಿಟ್ ತರನೇ ಕಾಣಿಸ್ತಿದ್ರೆ. ಪ್ರಾಕ್ಟೀಸ್ ಸೆಷನ್ ನೋಡ್ತು ಅಂದ್ರೆ ಆಡೋ ಚಾನ್ಸಸ್ ಎಲ್ಲ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ವೆಸ್ಟ್ ಇಂಡೀಸ್ ಸೀರೀಸ್ ಅಲ್ಲಿ. ಅಪ್ಡೇಟ್ ನಂಬರ್ 3, ಸುನಿಲ್ ಗವಾಸ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವಿರಾಟ್ ಕೊಹ್ಲಿ ಅವರ ಫಾರ್ಮ್ ಬಗ್ಗೆ. ಅವ್ರೇನಾದ್ರು ನನ್ನ ಜೊತೆ 20 ನಿಮಿಷ ಮಾತಾಡಿದ್ರು ಅಂತಂದ್ರೆ, ಅಂದ್ರೆ ಇದು ಯಾರ್ದು ಇನ್ಸ್ಪಿರೇಷನ್ ತಗೊಂಡು ಹೇಳಿದ್ರು ಅಂತ ಗೊತ್ತಿಲ್ಲ. ಯುವರಾಜ್ ಸಿಂಗ್ ಅವರು ಪಂತಣ್ಣನ ಜೊತೆ 45 ನಿಮಿಷ ಕಾನ್ವರ್ಸೇಷನ್ ಮಾಡಿದ್ದು ಅವರೇ ಟ್ವೀಟ್ ಮಾಡಿ ಹೇಳಿದ್ರು. ಕಾನ್ವರ್ಸೇಷನ್ ಮಾಡಿದ್ಕೂ ಸಾರ್ಥಕ ಆಯ್ತು, ಸೆಂಚುರಿ ಹೊಡೆದಿದ್ದೆ ಗುರು ಅಂತ ಯುವರಾಜ್ ಸಿಂಗ್ ಅವರು ಟ್ವೀಟ್ ಮಾಡಿದ್ರು. ಅದನ್ನ ನೋಡ್ಬಿಟ್ಟು ಹೇಳಿದ್ರೆ ಏನೋ ಗೊತ್ತಿಲ್ಲ. ಇವರು ಸುನಿಲ್ ಗವಾಸ್ಕರ್ ಅವರು ವಿರಾಟ್ ಕೊಹ್ಲಿ ಅವರು ಏನಾದರೂ ನನ್ನ ಜೊತೆ 20 ನಿಮಿಷ ಮಾತಾಡಿದ್ರು ಅಂತಂದರೆ ಎಲ್ಲ ಕ್ಲಿಯರ್ ಮಾಡ್ಬಿಡ್ತೀನಿ, ಎಲ್ಲ ಸಾರ್ಟ್ ಔಟ್ ಮಾಡ್ಬಿಡ್ತೀನಿ, ಏನೇನು ತಪ್ಪು ಮಾಡ್ತಿದ್ದಾರೆ ಅದೆಲ್ಲ ನನಗೆ ಗೊತ್ತು, ಅದನ್ನೆಲ್ಲ ಅವರಿಗೆ ಹೇಳ್ತೀನಿ, ಅವರೇ ಕಾಲ್ ಮಾಡಿದ್ರು ಅಂತಲೇ ನಾನು ಹೇಳ್ತೀನಿ, ಅವಾಗ ಅವ್ರು ಸಾರ್ಟ್ ಔಟ್ ಮಾಡಿಕೊಂಡು ಚೆನ್ನಾಗಿ ಆಡ್ಬೋದು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಕ್ಸ್ಪೆಷಲಿ ಆ ಔಟ್ಸೈಡ್ ದ ಆಫ್ ಸಮ್ ಡೆಲಿವರಿ ಇದೆಯಲ್ಲ, ಅದನ್ನ ಹೆಂಗೆ ಟ್ಯಾಕಲ್ ಮಾಡಬೇಕು ಅಂತ ನಾನು ಹೇಳ್ಕೊಂಡು ಕೊಡ್ತೀನಿ ಅಂತ ಕ್ಲಿಯರ್ ಕಟ್ಟಾಗಿ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ನೋಡೋಣ, ವಿರಾಟ್ ಕೊಹ್ಲಿ ಅವರು ಕಾಲ್ ಮಾಡಿದ್ರು ಮಾಡ್ಬೋದು, ಸಜೆಷನ್ ಕೇಳ್ಬೋದು. ಅಪ್ಡೇಟ್ ನಂಬರ್ 4, ವಿರಾಟ್ ಕೊಹ್ಲಿ ಅವರು ಈ ತಿಂಗಳು ಫುಲ್ಲು ನಿಮಗೆ ಲಂಡನ್ ಅಲ್ಲೇ ಇರ್ತಾರೆ ಅಂತ ನಿಮಗೆ ಅಪ್ಡೇಟ್ ಬಂದಿದೆ ಅಂತ ಕಾಣಿಸುತ್ತೆ. ಸೊ ಈ ತಿಂಗಳಾದ್ಮೇಲೆ ರಾಜ್ಕುಮಾರ್ ಶರ್ಮಾ ಅವರ ಚೈಲ್ಡ್ಹುಡ್ ಕೋಚ್ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್ ಪ್ರಕಾರ ಅವರು ಇವ್ರನ್ನ ಮೀಟ್ ಆಗ್ತಾರಂತೆ. ಅಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಸೆಷನ್ ಇರುತ್ತಂತೆ, ಅಲ್ಲಿ ಸಾರ್ಟ್ ಔಟ್ ಮಾಡ್ತೀವಿ. ವಿರಾಟ್ ಕೊಹ್ಲಿ ಬಂದಾದ್ಮೇಲೆ ಅವ್ರದ್ದೇನು ಫಾರ್ಮ್ ಇತ್ತೋ, ಏನು ಅವ್ರಿಗೆ ಅಂದ್ರೆ ಏನೇನು ತಪ್ಪು ಮಾಡ್ತಿರೋ ಅದನ್ನೆಲ್ಲ ಸಾರ್ಟ್ ಔಟ್ ಮಾಡಿಕೊಂಡು ಚೆನ್ನಾಗಿ ಆಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ರಾಜ್ಕುಮಾರ್ ಶರ್ಮಾ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅಂದ್ರೆ ಸುನಿಲ್ ಗವಾಸ್ಕರ್ ಅವರು ಏನು ಹೇಳಿದ್ರು, ಆ ಡೆಲಿವರಿಗೆ ಸ್ವಲ್ಪ ಸ್ಟ್ರಗಲ್ ಮಾಡಿದ್ದಾರೆ ಅದು ಇದು ಅಂತೆಲ್ಲ, ಅದೇ ತರ ಇವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅದನ್ನ ಸಾರ್ಟ್ ಔಟ್ ಮಾಡ್ಕೊಂಡು ಆಡ್ತಾರಂತೆ. ಈ ಎಲ್ಲಾ ಸ್ಟೇಟ್ಮೆಂಟ್ಗಳಲ್ಲಿ ಎಕ್ಸಲೆಂಟ್ ಸ್ಟೇಟ್ಮೆಂಟ್ ಯಾರ್ದು ಅಂತಂದ್ರೆ ಶ್ರೀಶಾಂತ್ ಅವರು ಕೊಟ್ಟಿರೋ ಸ್ಟೇಟ್ಮೆಂಟ್. ಲೆವೆಲ್ ಆಫ್ ಓವರ್ ಕಾನ್ಫಿಡೆನ್ಸ್ ನೋಡಿ ಗುರು ಹೆಂಗಿದೆ ಅಂತ. ಲೆವೆಲ್ ಆಫ್ ಕಾನ್ಫಿಡೆನ್ಸ್ ಈ ಥರ ಇರ್ಬೇಕು. ನಾನು ಇದ್ರೆ ಹಂಗೆ ಮಾಡ್ಬಿಡ್ತಿದ್ದೆ, ನಾನು ಇದ್ರೆ ಹಿಂಗೆ ಮಾಡ್ಬಿಡ್ತಿದ್ದೆ ಅಂತೆಲ್ಲ ಬಿಡಿ, ಅದೆಲ್ಲ ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಇದ್ದಿದ್ರೆ ಗೊತ್ತಾಗಿರೋದು ಯಾವ ರೇಂಜಿಗೆ ಓಡಿಸ್ಕೊಂಡಿರೋರು ಅಥವಾ ಯಾವ ರೇಂಜಿಗೆ ವಿಕೆಟ್ನ ತೆಗೆದಿರೋರು ಅಂತ. ಬಟ್ ಅದೆಲ್ಲ ಆಗೋದಿಲ್ಲ. ಆಗದೆ ಇರೋ ಮಾತನ್ನೆಲ್ಲ ಸುಮ್ಮನೆ ಇವಾಗ ಮಾತಾಡಿ ಸುಮ್ಮನೆ ಅದು ಇದೆಲ್ಲ ಬಿಲ್ಡಪ್ ಕೊಟ್ಕೊತಾ ಇದ್ದಾರೆ ಅವ್ರಿಗೆ ಅವರೇನೆ. ಬಿಟ್ಟಾಕೆ ಮ್ಯಾಟ್ರ್. ನಿಮ್ಗೆ ಅನಿಸ್ತು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಗಾಯ್ಸ್. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಆಗ್ಬೋದು. ಚಿಯರ್ಸ್, ಬಾಯ್.